ನಿಂದೆ ಕಣ್ಣಲ್ಲಿ ಆಸೆಯ ಹೂಗಳ ಚೆಲ್ಲಿದೆ ಮನದಲ್ಲಿ ಆಸೆಯ ಹೂಗಳ ಚೆಲ್ಲಿದೆ ಮನದಲ್ಲಿ ಹೃದಯದ ವೀಣೆಯ ತಂದೆಯ ಮೀಟುತ್ತ ಹೃದಯದ ವೀಣೆಯ ತಂದೆಯ ಮೀಟುತ್ತ ವಿರಹದ ಗೀತೆಯ ಆಡಿದೆ ನನ್ನದೆ ತಳಮಳ ಯಾರಿಗೆ ಹೇಳಲಿ ನನ್ನದೆ ತಳಮಳ ಯಾರಿಗೆ ಹೇಳಲಿ ಪ್ರಿಯತಮೇ ಓ ಪ್ರಿಯತಮೇ ಪ್ರಾಣೇಶ್ವರ ನಮಸ್ಕರಿಸುವೇನು. ನಿನಗೆ ಮಂಗಳವಾಗಲಿ. ಆಹಾ ಎಂತಹ ರಮಣೀಯವಾದ ಕ್ಷಣ ಭಾನುಮತಿ. ಸ್ವಾಮಿ, ಶೃಂಗಾರ ರಸದ ವಿರಹರಾಗದ ಸ್ವರಾಗ ಸಂಗೀತವನ್ನು ಕೇಳಿ ನಾನು ಸಂತೃಪ್ತನಾದನು. ಆದರೆ ಎಂದಿನ ಮಂದಾಸ ಈ ನಿನ್ನ ಮುಖದಲ್ಲಿ ಕಾಣುತ್ತಿಲ್ಲವಲ್ಲ, ಏಕೆ ಭಾನು? ಏಕೆಂದರೆ ಸ್ವಾಮಿ, ಸದಾ ಕಾಲವು ಮನಸ್ಸಿನಲ್ಲಿರುವ ನಿಮ್ಮನ್ನು ನಾನು ಮನಸ್ಸಿನಲ್ಲಿಯೇ ಧ್ಯಾನವನ್ನು ಮಾಡಬೇಕಾಗಿರೋದಲ್ಲ, ಅದಕ್ಕಾಗಿ ಈ ರೀತಿ ಕಾಣುತ್ತಿರುವುದು ಅಷ್ಟೇ ಅಲ್ಲವೇ ಪ್ರಾಣೇಶ್ವರ? ನಾನು ಅದಕ್ಕಾಗಿ ಅಲ್ಲವೇ ಬಂದಿರೋದು. ಆದರೆ ಈ ರೀತಿಯ ಬೇಸರದ ಮಾತುಗಳು ಅನವಶ್ಯಕವಲ್ಲ ಪ್ರೇಯಸಿ. ಸದಾ ಕಾಲವು ಯುದ್ಧವು ಇಲ್ಲ ರಾಜ್ಯಭಾರದಲ್ಲಿ ಕೆಲಸವನ್ನು ತೊಡಗಿರುವಾಗ ನನ್ನ ಮನಸ್ಸಿಗೆ ಬೇಸರವಾಗುವುದಿಲ್ಲವೇ ಪ್ರಾಣೇಶ್ವರ? ಈ ಗುಲಾಬೆಯು ನಿನಗಾಗಿ, ಇದು ಚಲ್ಲುವ ಪರಿಮಳ ನಿನಗಾಗಿ, ಈ ಓವಿನಂದ ಪ್ರೇಯಸಿ ನಿನಗಾಗಿ ಕೇಳೇ ಓರತೆ, ಈ ಓವಿನಂದ ಪ್ರೇಯಸಿ ನಿನಗಾಗಿ ಕೇಳೇ ಓರತೆ. ನನ್ನೇ ಕಣ್ಣಲ್ಲಿ ಕಾತುರವೇನೋ ಬಾನೋ, ನನ್ನೇ ಕಣ್ಣಲ್ಲಿ ಕಾತುರವೇನೋ, ನಿನ್ನನು ಕಾಣುವ ಆತುರವೇನೋ, ನಿನ್ನನು ಕಾಣುವ ಆತುರವೇನೋ, ಆತುರ ಪಡುವ ವೇದನೆಯೇನೋ. ಬಾನೋ, ಆತುರ ಪಡುವ ವೇದನೆಯೇನೋ, ಜೀವದ ಜೀವವು ಪ್ರಿಯತಮೇ ನೀನು, ಜೀವದ ಜೀವವು ಪ್ರಿಯತಮೇ ನೀನು, ಈ ಗುಲಾಬೆಯು ನಿನಗಾಗಿ, ಇದು ಚಲ್ಲುವ ಪರಿಮಳ ನಿನಗಾಗಿ, ಈ ಓವಿನಂದ ಪ್ರೇಯಸಿ ನಿನಗಾಗಿ ಕೇಳೇ ಓರತೆ, ಈ ಓವಿನಂದ ಪ್ರೇಯಸಿ ನಿನಗಾಗಿ ಕೇಳೇ ಓರತೆ. ಭಾನುಮತಿ, ಆಕರ್ಷಣೆಗಾಗಿ ಹುಟ್ಟಿದ ಪ್ರೀತಿ ಅರ್ಧಕ್ಕೆ ಮುಗಿದು ಹೋಗುತ್ತದೆ. ಆದರೆ ನಮ್ಮಗಳ ಮನದಾಳದಲ್ಲಿ ಹುಟ್ಟಿದ ಈ ಪ್ರೀತಿ ನಮ್ಮಿಬ್ಬರ ರಕ್ತದ ಕಣಕಣದಲ್ಲಿ ಬೆರೆತು ಹೋಗಿದೆ. ಹೀಗಿರುವಾಗ ಈ ರೀತಿ ಮಾತುಗಳು ಅನವಶ್ಯಕವಲ್ಲ ಪ್ರೇಯಸಿ? ಅನವಶ್ಯಕದಲ್ಲ ಪ್ರೇಯಸ. ಸದಾ ಕಾಲವು ನಿಮ್ಮನ್ನು ನೆನೆಸಿಕೊಂಡಾಗ ನಿಮ್ಮ ಭಾವಚಿತ್ರವನ್ನು ನೋಡೇ ತಾನೆ ಮನಸ್ಸಿನಲ್ಲಿ ಪ್ರೀತಿ ಮಾಡಬೇಕಾಗಿರುವುದು. ನೀವು ಬರುವುದಿಲ್ಲ, ಯಾವಾಗಲೂ ರಾಜಕಾರ್ಯದಲ್ಲಿ ತೊಡಗಿರುವಲ್ಲವೇ ಸ್ವಾಮಿ? ಅಂದರೆ ನಿನ್ನ ಮಾತಿನ ಅರ್ಥ? ಬಾರ
ಮನಸೋತಿ ಬಂದು ನಾನು ನಿನ್ನನ್ನು ನಾನು ಮನಸೋತಿ ಬಂದು ನಾನು ವಿನೋದ ವಿನೋದ ಮನಗಾನೋದ ಬಹಾರ ಪ್ರಿಯತಮ ಬಲಿವಾರ ಪ್ರಿಯತಮ. ಕರೆದಾಗ ನಾನು ಬರಲಾರೇನು ಏನೇ ವೀಣು ನಾಟಕ. ಕರೆದಾಗ ನಾನು ಬರಲಾರೇನು ಏನೇ ವೀಣು ನಾಟಕ. ಸಕ ನಿನ್ನ ಸೇರುವ ಆಸೆ ನನ್ನರೀಗ ಸಕ ನಿನ್ನ ಸೇರುವ ಆಸೆ ನನ್ನರೀಗ. ವಿನೋದ ವಿನೋದ ಮನದಾನೋದ ಬಾರ ಪ್ರಿಯತಮ ಬಲಿವಾರ ಪ್ರಿಯತಮ. ಭಾನುಮತಿ, ನಿನ್ನ ಪ್ರೇಮದ ನುಡಿ ಭಾವನೆ ಪಲ್ಲಕ್ಕಿಯನ್ನು ನಿನ್ನ ಹೃದಯದಲ್ಲಿ ಅಡಗಿಸಿಕೊಂಡ್ರಿ ಅಲ್ಲ, ಅಂದು ನಿನ್ನ ಸ್ವಯಂವರದ ಸಮಯದಲ್ಲಿ ನಾನು ನಿನ್ನ ಅನುಮತಿ ಇಲ್ಲದೆ ಒತ್ತು ತರುವಾಗ ನೀನು ಒಮ್ಮೆಯೂ ಪ್ರತಿರೋಧಿಸದೆ ಈ ಬಾಹುಗಳಲ್ಲಿ ಬಂದಿಯಾಗಿ ಈ ಕೌರವೇಶ್ವರನ ಮಡದಿಯಾಗಿ ಆ ವಿಚಾರದಲ್ಲಿ ನೀನು ನನ್ನನ್ನು ಒಮ್ಮೆಯೂ ಪ್ರಶ್ನೆ ಮಾಡಲಿಲ್ಲವಲ್ಲ, ಏಕೆ ಭಾನು? ಸ್ವಾಮಿ, ನನ್ನ ತಂದೆಯ ತಂದ ಭಾವಚಿತ್ರದಲ್ಲಿ ಅತಿ ಅಪರೂಪ ಗಂಭೀರವಾಗಿದ್ದು ನಿಮ್ಮದೇ ಅಲ್ಲವೇ? ಅದಕ್ಕೋಸ್ಕರ ನಾನೇ ಮನಸೋತಿರುವೆನು ಪ್ರಾಣೇಶ್ವರ. ಹಾಗಾದರೆ ಅಂದಿನ ಸ್ವಯಂವರದ ಸಮಯದಲ್ಲಿ ನಿಮ್ಮ ತಂದೆಯವರು ಅಪೇಕ್ಷೆಯ ರಾಜನನ್ನು ಆಯ್ಕೆ ಮಾಡು ಎಂದು ಹೇಳಿದಾಗ ನೀನೇಕೆ ನನ್ನನ್ನು ನೋಡಿ ಅಣಕಿಸಿ ಇಷ್ಟವಿಲ್ಲದ ನಟಿಸಿದೆ? ಅದೆಂದಿಗೂ ಸಾಧ್ಯವಿಲ್ಲ ಸ್ವಾಮಿ. ಮನಸ್ಸಲ್ಲಿ ಇಷ್ಟಪಟ್ಟ ವ್ಯಕ್ತಿ ಮನೆ ಮುಂದೆ ಬಂದಾಗ ಬೇಡ ಎನ್ನುವಳೆ, ಅದಕ್ಕಾಗಿ ನಿಮ್ಮನ್ನು ಬೋಯಿಸಿದರು ಪ್ರಾಣೇಶ್ವರ. ಭಾನುಮತಿ, ನಿನ್ನ ಮನಸ್ಸಿನ ಮಾತುಗಳನ್ನು ಕೇಳಿ ನಿನ್ನ ಮೇಲಿನ ಪ್ರೇಮ ಸಾಗರವು ಒಕ್ಕಿ ಏರಿದಂತಾಯಿತು. ನಿಜವೇ ಸ್ವಾಮಿ. ಆದರೆ ನನ್ನ ಹೃದಯದ ತುಂಬ ನೀನೇ ತುಂಬಿಕೊಂಡಿರುವಾಗ ಈ ರೀತಿ ಮಾತುಗಳು ಅನವಶ್ಯಕವಲ್ಲ ಪ್ರೇಯಸಿ. ಏಕೆ ಸ್ವಾಮಿ, ನನ್ನ ಹೃದಯ ತುಂಬ ನೀವಿಲ್ಲವೇ? ಭಾನುಮತಿ, ಪ್ರಾಣೇಶ್ವರ, ನನ್ನ ಜೀವನದ ಕೊನೆಯ ದಿನದವರೆಗೂ ನಿನ್ನನ್ನು ನನ್ನ ಪ್ರೇಮ ದೇವತೆಯಾಗಿ ಆರಾಧಿಸುವನು ಪ್ರೇಯಸಿ. ಹಾಗೆ ಆಗಲಿ ಸ್ವಾಮಿ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನನ್ನವಳು ನೀನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನನ್ನವಳು ನೀನಾಗಲು. ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮ, ಬಾ ಪ್ರಿಯತಮ. ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತವಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನನ್ನವಳು ನೀನಾಗಲು. ಕುಣಿವ ಕಾಲ್ಗೆಜ್ಜೆ ಮರುವ ಮರ್ದನದಿ ಬಂದೆ ನೆನಪಿನಲ್ಲಿ, ಆಗಲು ಈರುಳಾಯ್ತು ಈರುಳು ಆಗಲಾಯ್ತು ಬಂದೆ ನೆನಪಿನಲ್ಲಿ.
ಕುಣಿವ ಕಾಲ್ಗೆಜ್ಜೆ ಮೆರವ ಮರ್ದನದಿ ಬಂದೆ ಬೆಸುಗೆಯಲ್ಲಿ ಹಗಲು ഇരുಳಾಯ್ತು ഇരുಳು ಆಗಲಾಯ್ತು ಬಂದೆ ನೆನಪಿನಲ್ಲಿ ಪ್ರಿಯತಮೇ ಪ್ರಿಯತಮೇ ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಮಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಮೇಘಮಾಲೆಯಲ್ಲಿ ಮಗಳು ನಗೆಯಲ್ಲಿ ಬಂದೆ ಬದುಕಿನಲ್ಲೇ ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ ಮೇಘಮಾಲೆಯಲ್ಲಿ ಮಗಳು ನಗೆಯಲ್ಲಿ ಬಂದೆ ಬದುಕಿನಲ್ಲೇ ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ ಪ್ರಿಯತಮೇ ಪ್ರಿಯತಮೇ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಮಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಸೌಭರರಾಜ ಶಕುನಿ, ಅಂದು ನಿನ್ನ ಅತಭಾಗ್ಯ ಸಹೋದರರ ಮುಂದೆ ನೀನು ಮಾಡಿದ ಶಪಥವೇನಾಯಿತು? ನೀನು ಮಾಡಿದ ಶಪಥವೇನಾಯಿತು? ಏನಾಯಿತು ನಿನ್ನ ಶಪಥ? ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನೇ ಅಲ್ಲಗಳೆಯುತ್ತಿರುವ ಅಧಮ ಮೃಗಗಳೇ, ಸದ್ದು ಏಕಿ ಕುಕ್ಷಿ ಬಗೆಯ ಕುಹಕ ಕಂಟಕ ಕರ್ಕಶಕದ ಕೇಕೆ ಏನಿ ಪ್ರಯಾಗ್ರಜೋಲೆಯನ್ನೇ ಪ್ರಚೋದನಗೈಯುತ್ತಿರುವ ಪ್ರಚಂಡ ಚಂಡಮಾರುತದ ತಾಂಡವ ನೃತ್ಯ ಅಖಂಡ ಭರತಖಂಡವನ್ನೇ ಈ ಅಖಂಡ ಭರತಖಂಡವನ್ನೇ ಕುಹಕ ಕುಕ್ಷಿಕತೆಯನ್ನೇ ತಲ್ಲಣಿಸುವಂತೆ ಮಾಡಬಲ್ಲ ಪ್ರವೀಣ ಮಾತ್ಸರ್ಯದ ಮಹಾನ್ ನಿಪುಣ ಕಪಟ ದ್ಯೂತ ವಿದ್ಯೆ ವಿಚಾರದ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳೆಲ್ಲರ ಸರಸ ಸಲ್ಲಾಪ ನನ್ನ ಗಾಂಧಾರ ವಂಶಕುಲಕ್ಕೆ ಕಾರಣಕರ್ತನಾದ ದುರ್ಮತ ದುರ್ಜಾತ ದುರುಳದ ದುರ್ಯೋಧನನೇ, ಕೇಳು. ನಿನ್ನ ಹೆತ್ತಮ್ಮನ ಸೋದರರೆಂಬುದನ್ನೇ ಮರೆತು ನಿರಾಪರಾಧಿಗಳಾದ ಗಾಂಧಾರ ವಂಶೋದ್ಧಾರಕರೂ ಆದ ನನ್ನ 99 ಮಂದಿ ಸಹೋದರರೊಡನೆ ನನ್ನನ್ನು ನನ್ನ ಜ ಜ ಜ ಜ
ಅಪ್ಪನನ್ನು ನಿನ್ನ ಕಗ್ಗತ್ತಲೆಯ ಆ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಆ ಕಟು ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ನನ್ನ ಗುಂಡಿಗೆಯೋ ನಡುಗಲಾರಂಭಿಸಿದೆ. ನನ್ನ ಕೈ ಕಾಲುಗಳೇ ಕಂಪಿಸುತ್ತಿರುವ ನೂರಾರು ಈಟಿಗಳು ನನ್ನೆದೆಗೆ ಇರಿದಂತೆ ಭಾಸವಾಗುತ್ತಿರುವುದು. ದುರ್ಯೋಧನ, ಅಂದು ನಮ್ಮೆಲ್ಲರಿಗೂ ನೀನು ದಿನಕ್ಕೊಂದು ಇಡೀ ಅನ್ನ, ಒಂದೇ ಒಳ್ಳೆಯ ನೀರನ್ನು ಕೊಡುತ್ತಿದ್ದೆಯಲ್ಲವೇ? ಆ ಇಡೀ ಅನ್ನ ಒಳ್ಳೆಯ ನೀರಿನಿಂದ ನಮ್ಮಗಳ ಹಸಿವು ನೀಗುತ್ತಿರಲಿಲ್ಲ ದುರ್ಯೋಧನ, ನೀಗುತ್ತಿರಲಿಲ್ಲ. ಆಗ ನನ್ನ ಸಹೋದರರೆಲ್ಲರೂ ಸಮೂಹವಾಗಿ ಸೇರಿ ನಿರ್ಧರಿಸಿ ಆ ಇಡೀ ಅನ್ನ ಒಳ್ಳೆಯ ನೀರನ್ನು ನನ್ನೋರ್ವನಿಗಿಟ್ಟು ನನ್ನ ಶ್ವಾಸಕೋಶದಲ್ಲಿ ಉಸಿರು ನಿಲ್ಲದಂತೆ ಮಾಡಿ ಅವರೆಲ್ಲರೂ ಹಸಿವಿನ ಆಕ್ರಮಣದಿಂದ ನರಳಿ ನರಳಿ ಒಬ್ಬೊಬ್ಬರಾಗಿಯೇ ಹತರಾದರು ದುರ್ಯೋಧನ, ಹತರಾದರು. ಅವರುಗಳ ಮೃತದೇಹದ ಚಿರಶೂನ್ಯ ದೃಷ್ಟಿಯು ನನ್ನೀ ಸುತ್ತಪಟಲದಿಂದ ಅಚ್ಚರಿಯದೆ ಉಳಿದು ನಿರಂತರ ಬಡಬಾಗ್ನೆ ಜ್ವಾಲೆಯಿಂದ ನಂದು ಬೆಂದು ಕುಂದಿ ಕುಶವಾಗಿರುವ ನನ್ನೀ ದೇಹವನ್ನು ಹಣು ಹಣುವಾಗಿ ಛಿದ್ರಿಸಿ ತುಂಡರಿಸಿ ನೋಡಿದರೆ ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಪ್ರತೀಕಾರಕ್ಕೆ ಪ್ರತೀಕಾರ ಎಂಬ ವಾಕ್ಯಗಳೇ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಯೂ ನನ್ನಲ್ಲಿ ಉಳಿದಿಲ್ಲ ದುರ್ಯೋಧನ, ಮತ್ಯಾವ ಆಸೆ ಆಕಾಂಕ್ಷೆಯೂ ನನ್ನಲ್ಲಿ ಉಳಿದಿಲ್ಲ. ಅಂದಿನ ನನ್ನ ಸಹೃದಯ ಇಂದು ಕಠೋರವಾಗಿದೆ. ಹಸಿವಿನಿಂದ ಸೆಳೆದು ನಿಂತ ಕಾಳ ಸರ್ಪವಾಗಿದ್ದೇನೆ. ಹಳಬೇಡಿರಿ, ಹಳಬೇಡಿರಿ ಎನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿರಿ. ಹಳಬೇಡಿರಿ ಎನ್ನ ಹತಭಾಗ್ಯ ಸಹೋದರರೇ, ದುರ್ಯೋಧನನ ತಮ್ಮಂದಿರ ಚಿಂಡ ಮುಂಡಗಳಿಂದ ನರಕದಲ್ಲಿ ನಿಮ್ಮನ್ನು ನಿರಾಂಜನಗೊಳಿಸುವೆನು. ಹಳಬೇಡಿರಿ, ಹಳಬೇಡಿರಿ ಎನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿರಿ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಕೊಬ್ಬಿ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ, ಹೇಳು, ಅಧಿಕಾರ ಇರುವುದೆಂದು ಕೊಬ್ಬಿ ಮೆರೆಯುತ್ತಿರುವೆಯ ಮೂಢ? ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆವೆಯ ಪಾಪಿ ಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಗೌರವ ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆವೆಯ ಪಾಪಿ ಮನಿಗೆ ಬಲವ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಗೌರವ
ಆಸೆಯು ತುಂಬಿಯುವುದು ನಿನ್ನ ಮನದಲ್ಲಿ ಅತಿ ಆಸೆಯು ತುಂಬಿಯುವುದು ನಿನ್ನ ಮನದಲ್ಲಿ ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ ಕರೆಯಾಳುವ ಆಸೆ ಇದೆ ನಿನ್ನ ಮನದಲ್ಲಿ ಗೌರವ ಕರೆಯಾಳುವ ಆಸೆ ಇದೆ ನಿನ್ನ ಮನದಲ್ಲಿ ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ಗೌರವ ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ಮದದಿಂದ ಬಂದು ನೆರಳೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಪಾಪಿ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ನೀಚ ನಾನು ನೋಡುವೆ ಶೂಲದನುವ ಹಿಡಿದು ನಿಲ್ಲ ವೀರಪಾರ್ಥನೋ ಶೂಲದನುವ ಹಿಡಿದು ನಿಂತ ವೀರಪಾರ್ಥನೋ ಅನ್ಯಾಯವಾಗಿ ಪ್ರಾಣ ಬಿಡುವ ಪಾಪಿಗಳೋ ಕರ್ಣ ಪಾಪ ಕರ್ಣ ಶೂಲದನುವ ಹಿಡಿದು ನಿಂತ ವೀರಪಾತನೋ ಅನ್ಯಾಯವಾಗಿ ಪ್ರಾಣ ಬಿಡುವ ಪಾಪಿಗಳನೋ ಸಿಡಿದೆದ್ದು ನಿಲ್ಲುವನು ಭೀಮಸೇನನೋ ಗೌರವ ಸಿಡಿದೆದ್ದು ನಿಲ್ಲುವನು ಭೀಮಸೇನನೋ ತನ್ನ ಗದೆಯಿಂದ ನಿನ್ನ ತೊಡೆಯ ಕೋಟಿ ಕೆಡುವನು ತನ್ನ ಗದೆಯಿಂದ ನಿನ್ನ ತೊಡೆಯ ಕೋಟಿ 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 ಕೆಡುವನು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ಮದದಿಂದ ಕೊಟ್ಟು ಮೆರಳೆಯ ಆ ಭೀಮನಿಗೆ ಬಲವ ಕೊಟ್ಟು ನಾನು ನೋಡುವೆ ಪಾಪಿ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ನೀಚ ನಾನು ನೋಡುವೆ ದುರ್ಯೋಧನ ನಾನು ಸಹ ನಿನ್ನಂತೆಯೇ ನನ್ನ 99 ಮಂದಿ ಸೋದರರನ್ನೊಳಗೂಡಿ ಸಕಲ ಸಾಮಂತ ರಾಜರಿಂದ ಓಲೈಸಿಕೊಂಡು ಏಕಚಕ್ರಾಧಿಪತಿಯಾಗಿ ಈ ಭವ್ಯ ರತ್ನ ಸಿಂಹಾಸನವನ್ನು ಏರಿ ಶಕುನಿ ಮಾವರಿಗೆ ಜಯವಾಗಲಿ, ಶಕುನಿ ಮಾವರಿಗೆ ಜಯವಾಗಲಿ, ಶಕುನಿ ಮಾವರಿಗೆ ಜಯವಾಗಲಿ. ರಾಜ್ಯಭಾರ ಮಾಡಬಹುದಾಗಿತ್ತು, ಆದರೆ ನಿನ್ನ ಕುಟಿಲ ಕುತಂತ್ರದಿಂದ ಆ ಆಸೆ ಆಕಾಂಕ್ಷೆಗಳೆಲ್ಲವೂ ಬರೀ ಗಾಳಿಗೋಪುರಗಳಾಯಿತು, ಬರೀ ಗಾಳಿಗೋಪುರಗಳಾಯಿತು. ಗತ ಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾಗುವಂತೆ ಹಾಗೆ ಹೋಗಿದ್ದನ್ನು ಚಿಂತಿಸಿ ಪ್ರಯೋಜನವೇನು? ಬಿಡು ಬಿಡು ಹಾಕ್ಬಿಟ್ಟು ಬಿಟ್ಬಿಡತ್ತೆ.
ಅಂತೆಯೇ ಈಗ ನಾನು ಸಹ ನಿನ್ನಲ್ಲಿಯೇ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಆದರೆ ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಗುರು ಹಿರಿಯರ ನಾನುಡಿಯನ್ನು ಅನುಸರಿಸಿ ನಿನ್ನನ್ನು ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಯಲ್ಲಿಯೇ ನಡೆಸುವೆನು. ಆ ನಿನ್ನ ಅಸ್ಥಿರಾವಧಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿಯೇ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನು ಎಬ್ಬಿಸಿ ನಿನ್ನ ತಮ್ಮಂದಿರೆಲ್ಲರೂ ನಾಶವಾಗುವಂತೆ ಮಾಡದಿದ್ದರೆ ಕಪಟ ದ್ಯೂತ ವಿದ್ಯೆ ವಿಶಾರದ ಈ ಸೌಬಲ ರಾಜ ಶಕುನಿಗೆ ಎಲ್ಲಿಯ ಶಾಂತಿ, ಮನಃಶಾಂತಿ, ವಿಶ್ರಾಂತಿ ಇಲ್ಲ. ಈಗ ನನ್ನ ಮನದಲ್ಲಿ ಸೇಡೆಂಬ ಜ್ವಾಲಾಗ್ನಿಯು ದಗ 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 ನೆತ್ತಿರಲಾರಂಭಿಸಿದೆ. ದಗ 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 ನೆತ್ತಿದ ದೇಶದ ಜ್ವಾಲೆ ಲೋಕದ ರಾಯ ಗೌರವ. ದಗ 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 ನೆತ್ತಿದ ದೇಶದ ಜ್ವಾಲೆ ಲೋಕದ ರಾಯ. ಹರಡಿದ ದಾಹವು ಎಲ್ಲೆಲ್ಲೋ, ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂದು ಗುರುವಂಶದಳು ಸಗದಗ, ಉಳಿಯುವುದೆಂದು ಗುರುವಂಶದಳು ಸಗದಗ. ದಗದಗ ದಗದಗ ನೆತ್ತಿದ ದೇಶದ ಜ್ವಾಲೆ ಲೋಕದ ರಾಯ. ಎಲ್ಲ ಕೌರವ ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಅಷ್ಟಿನವಧಿಯ ಸೆರೆ ಮನಲಿಟ್ಟನು. ಕೌರವ ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಅಷ್ಟಿನವಧಿಯ ಸೆರೆ ಮನಲಿಟ್ಟನು. ಅಣ್ಣ ತಮ್ಮಂದಿರು ನೂವರು ನಾವು, ಅಣ್ಣ ತಮ್ಮಂದಿರು ನೂವರು ನಾವು, ನಮಗೊದಗಿಯುವುದು ಸೆರೆಮನೆ ಸಾವು, ನಮಗೊದಗಿಯುವುದು ಸೆರೆಮನೆ ಸಾವು. ದಗದಗ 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 ನೆತ್ತಿದ ದೇಶದ ಜ್ವಾಲೆ ಲೋಕದ ರಾಯ. ಮೂವರಲ್ಲೊಬ್ಬನು ಉಳಿದಿದೆ ಈಗ ತೀರಿಸಲಂತಹ ಸಾಲವ ಬೇಗ, ಮೂವರಲ್ಲೊಬ್ಬನು ಉಳಿದಿಯನೀಗ ತೀರಿಸಲಂತಹ ಸಾಲವ ಬೇಗ. ಎಮ್ಮರವಾಗಿದೆ ಎಣ್ಣೆಯ ಸೇಡು, ಸೇಡು ಸೇಡು ಸೇಡು, ಎಮ್ಮರವಾಗಿದೆ ಎಣ್ಣೆಯ ಸೇಡು. ಮಶಾಣವೆನುವುದು ಕೌರವ ನಾಡು, ಎಮ್ಮರವಾಗಿದೆ ಎಣ್ಣೆಯ ಸೇಡು. ಮಶಾಣವೆನುವುದು ಕೌರವ ನಾಡು. ದಗದಗ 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 ನತ್ತಿದ ದ್ವೇಷದ ಜ್ವಾಲೆ ಲೋಕದ ರಾಯ. ದಗದಗ ದಗದಗ ದಗದಗ. ನರಕದ ಭಯಂಕರ ಹಿಂಸೆಗಿಂತಲೂ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದಾಗುವ ಹಿಂಸೆಯು ಅತಿ ಭಯಾನಕವೆನಿಸುತ್ತದೆ. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನೀನಾಗಾಗಿ ಒಂದು ತೊಟ್ಟು ನಿಟ್ಟಿಸಿರು ಬಿಡುವವರು ಇಲ್ಲದಂತೆ ಮಾಡಿ ನರಕದ ಮಾರ್ಗವನ್ನೇ ಹಿಡಿಸುವೆನು, ನರಕದ ಮಾರ್ಗವನ್ನೇ ಹಿಡಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಅಲ್ಲವಯ್ಯ, ನಿನಗೆ ಆ ಶತ್ರುಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನ ಆಗಮನವಾಯ್ತಷ್ಟೇ. ಮಾವ
ನಾನು ಮಾಡಿದ ಕಾರ್ಯವು ಯುಕ್ತವೇ? ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತೋರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ಆ ದೂತನು ಸಮಾಚಾರ ತಂದನಲ್ಲವೇ? ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು, ಆ ಸಾಯಶೂರನು ತನ್ನೆರಡು ತೋಳ್ಬಲಗಳಿಂದ ಇಡೀ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲೆ. ಆದರೆ ಜ್ಞಾತಿಹಿಂಸೆ, ಸ್ವಹಿತ ಕಲಹ ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯೋದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿಬಿಟ್ಟೆ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಗ್ರಾಸವಲ್ಲ ಬಿಡು ಕೌರವೇಶ್ವರ. ಸಹೋದರ, ಅಖಂಡ ಪರವೆಯೋ ಅಖಂಡ ಪ್ರೇಮನ ಅಖಂಡ ಪರವೆಯೋ ಅಖಂಡ ಪ್ರೇಮನ ಮಂಡ ಬೆಳೆದು ತಂಡನ ಮಂಡ ಬೆಳೆದು ತಂಡ ನಾಡಿ ಕೈದು ಬದಲು ಮಂಡ ಬೆಳೆದ ದೇಶನ ಕೈದು ಬದಲು ದೇಶನ ಸುರಂಗದಲ್ಲಿ ಗೋಪಂಗದ ಪಡದ ಸೇವೆ ಪಡದ ಸೇವೆ ಪಡದ ಸೇವೆ. ಸಹೋದರ, ಕೃಷ್ಣನು ಉಷ್ಣಾವತಿಗೆ ಬಂದಿರನಂತೆ ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವಂತೆ ನಡೆಸುವಂತೆ ಅಗ್ರಜ. ಏನು ಸಹೋದರ? ಕೃಷ್ಣನ ಹಸ್ತಿನಾವತಿಯಲ್ಲಿ ಹೋಗುತ್ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಆ ದರ್ಪಿದ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ ವಿದುರನನ್ನು ಮುರುಕ ಜೋಪಡೆಯನ್ನು ಆಶ್ರಯಿಸುವಂತೆ ಇಷ್ಟೊಂದು ವೇಳವಣ್ಣ. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು. ವಿದುರನಂತಹ ಭಕ್ತರು ಆತನಿಗೆ ಮತ್ಯಾರಿರುವರು? ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ನಡೆ ಸಹೋದರ. ಅಗ್ರಜ, ಕುಲಚಲವೆಂಬ ಗದೆ ಹಿಡಿದ ಪಂಡ ಭೀಮನ ಬಿಸಿರಕ್ತವನ್ನು ಪಾನ ಮಾಡದೆ ಕೊನೆಗೊಳ್ಳಲು. ಈಗಿರುವಾಗ ಸತ್ಕಾರವಂತ ಸತ್ಕಾರ ನನಗೊಪ್ಪದು ಒಪ್ಪದು ಒಪ್ಪದು. ದುರಾತ್ಮನಾದ ದ್ರೋಹಿಗಳ ಮತವ ಮುರುಗೇಶನ, ದುರಾತ್ಮನಾದ ದ್ರೋಹಿಗಳ ಮತವ ಮುರುಗೇಶನ, ಮತವ ಮುರುಗೇಶನ, ಮತವ ಮುರುಗೇಶನ. ಕೊಂಡಲನ್ನು ಛೇದಿಸಿ ತಲವ ಜಯಿಸಿ ಮೆರವನ, ಕೊಂಡಲನ್ನು ಛೇದಿಸಿ ತಲವ ಜಯಿಸಿ ಮೆರವನ, ಮೆರವಾತ ಮೆರವನ ಮೆರವನ ಶಿಲುವ ತೆಗೆದು ಮೆರವನ. ದುರಾತ್ಮನಾದ ದ್ರೋಹಿಗಳ ಮತವ ಮುರುಗೇಶನ, ಮತವ ಮುರುಗೇಶನ, ಮತವ ಮುರುಗೇಶನ. ಸಹೋದರ ಸಹೋದರ, ನೋಡಿದೆ ಮಾವ, ಮತಗಜ್ಜಿಗಳು ಎಷ್ಟಿದ್ದರು ಈ ಸಿಂಹಕ್ಕೆ ಸಾಟಿ ಆಗಬಲ್ಲದೆ. ಅಭಿಮಾನಶಾಲಿಯಾದ ನನ್ನ ಸಹೋದರನನ್ನು ಶಾಂತಿಗೊಳಿಸುವುದು ನನಗೂ ಒಂದೊಂದು ಸಾರಿ ದುಸ್ಸಾಹಸವೆನಿಸುವುದು. ಈಗ ಏನು ಮಾಡುವುದು ಶಕುನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಯೋದ್ಧವು ಸಿದ್ಧವೆಂದು ಪ್ರತಿಭಟಿಸಲೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನೆಂದು ಭಾವಿಸಿದೆ ಕೌರವೇಶ್ವರ. ಆಗಿದ್ದ ಪಕ್ಷದಲ್ಲಿ ಈ ಸಾರ್ವಭೌಮನ ವೈಭವವನ್ನು ತುಣೀಕರಿಸಿ ಕೇವಲ ಆ ದಾಸಿ ಪುತ್ರನಾದ ವಿದುರನ ಮುರುಕು ಜೋಪಡಿಯನ್ನೇ ಆಶ್ರಯಿಸುತ್ತಿದ್ದನೇ. ಪ್ರಾರಂಭದಲ್ಲಿಯೇ ಸಹಿಸಲಾಗದಂತಹ ಅಪಮಾನ, ಬೇರೆ ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಕನಾಗಿ ನೀ ಅಪಮಾನವನ್ನು ಅದೇಗೆ ಸಹಿಸುವೆ ಕೌರವೇಶ್ವರ? ಮಾವ, ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೆ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಅವನ ಭಕ್ತಿ ವೈರಾಗ್ಯಗಳ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವನು. ಶಿಶುಪಾಲ, ಜರಾಸಂಧ ಇವರೆಲ್ಲರೂ ನಿನಗೆ ಎಂತಹ ಮಿತ್ರರಾಗಿದ್ದರೆ? ಹೌದು ಮಾವ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಅರುಳು ಮರುಳು ಮುದುಕನಾದ ಆ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ತಂದು ಸಿಂಹಾಸನದಲ್ಲಿ ಕೂರಿಸಿ ಸಹೋದರರನ್ನು
ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಎಂತವನಿಗೆ ಮನ್ನಣೆ ಕೌರವೇಶ್ವರ. ಹಾಗಾದರೆ ನನ್ನನ್ನು ದ್ವಾರಕ್ಕೆ ಕಳಿಸಿದ್ದಾದರೂ ಏಕೆ? ಆ ನಂದಗೋಪಾಲನ ಮನೆಯ ಬಾಗಿಲು ನಿಂತು ಯುದ್ಧದ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವಾಗಿತ್ತೆ. ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನಾ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ ಕೌರವೇಶ್ವರ? ಹೇಗೆ ಮಾವ? ಕೃಷ್ಣರಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕತೆ ಇತ್ತು ಕೌರವೇಶ್ವರ. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು ಕೌರವೇಶ್ವರ. ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನಿರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಬಡಪಾಯಿ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಏನು ಹೇಳಿದೆ ಕೌರವೇಶ್ವರ? ಪಾಪ, ಪುಣ್ಯ, ದಯೆ, ದಾಕ್ಷಿಣ್ಯ ಇವನ್ನೆಲ್ಲ ಎಲ್ಲಿಂದ ಕಲಿತೆ ಕೌರವೇಶ್ವರ? ಪಾಂಡವರು ಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯ ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ. ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಚಾಣಸಿ ಜಯಲಕ್ಷ್ಮಿಯನ್ನು ಕೈಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದೇಹಿ ಭಿಕ್ಷೆ ಕೊಡಿ, ದೇಹಿ ರಾಜ್ಯ ಕೊಡಿ, ದೇಹಿ ಭಿಕ್ಷೆ ಕೊಡಿ ಎಂದು ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ, ಕೊಡಲಾಗದು. ಕೊಡಬಾರದು, ಕೊಡ ಕೂಡದು. ಅಷ್ಟು ಮಾತ್ರವಲ್ಲ ಕೌರವೇಶ್ವರ, ಸೊಂದಿಯ ನೆಪದಿಂದ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದಲ್ಲ ಕೌರವೇಶ್ವರ. ಅದೇನು ಮಾವ ನಿನ್ನ ಸಲಹೆ? ಕೌರವೇಶ್ವರ, ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ನೀನಿನ್ನು ನಡೆ ಕೌರವೇಶ್ವರ. ಮಾವ, ನಿನ್ನ ಕೃತಿಮದ ಮಳೆಗೆ ಸೆಕ್ಕಿ ಇಡೀ ಕುರು ಸಾಮ್ರಾಜ್ಯವೇ ಕೊಚ್ಚಿ ಹೋದರೂ ಸರಿಯೇ, ನಿನ್ನ ಸಲಹೆ ಹೊರತಾಗಿ ನಾನು ಆವ ಕಾರ್ಯವನ್ನು ಮಾಡುವುದಿಲ್ಲ ಮಾವ. ಆದರೂ ನಿನ್ನ ಸಲಹೆ ನನಗಿರುವಾಗ ಈ ಕುರುಕ್ಷೇತ್ರ ಉದ್ಯಮ ಮೇಲೆ ಅದ್ಯಾವ ಶತ್ರುಗಳನ್ನು ಎದುರಿಸಬಲ್ಲವರು ಮಾವ? ಯಾರೋ ಎದುರಿಸಬಲ್ಲವರು ಈ ಚಲದಂಕ ಮಲ್ಲನನು, ಯಾರೋ ಎದುರಿಸಬಲ್ಲವರು ಮಾವ. ಕೌರವೇಶ್ವರ, ಗಡ ಗಡ ನಡುಗಿಸಿ ಬ್ರಹ್ಮಾಂಡವನೇ, ಗಡ ಗಡ ನಡುಗಿಸಿ ಬ್ರಹ್ಮಾಂಡವನೇ, ಬರದಿ ಆಳುವೆ ಭರತ ಕಂಡವ, ಬರದಿ ಆಳುವೆ ಭರತ ಕಂಡವ, ಅದಮ್ಮ ಪಾಂಡವರ ಮದವನು ಮುರಿವೆ ಮಾವ, ಅದಮ್ಮ ಪಾಂಡವರ ಮದವನು ಮುರಿವೆ. ಯಾರೋ ಎದುರಿಸಬಲ್ಲವರು ಈ ಚಲದಂಕ ಮಲ್ಲನ, ಯಾರೋ ಎದುರಿಸಬಲ್ಲವರು ಹಿಡಿದ ಆಟವನ್ನು ಬಿಡದಲೆ ಜಯಿಸಿ, ಹಿಡಿದ ಆಟವನ್ನು ಬಿಡದಲೆ ಜಯಿಸಿ, ಕಡುವೈರಿಗಳ ರಣದೊಳು ತಣಸಿ, ಕಡುವೈರಿಗಳ ರಣದೊಳು ತಣಸಿ, ಮುಂದೆ ಸಮರದೆ ಸೋದರರೆನ್ನದೆ, ಮುಂದೆ ಸಮರದೆ ಸೋದರರೆನ್ನದೆ, ಚೆಂದಿಯ ಗೈಯುವೆ ರಣದೊಳಗೆ, ಚೆಂದಿಯ
ಒಳಗೆ ಯಾರೋ ಎನ್ನೆದುರಿಸಬಲ್ಲವರು ಈ ಚಲದಂಕ ಮಲ್ಲನನು ಯಾರೋ ಎನ್ನೆದುರಿಸಬಲ್ಲವರು. ನಡೆ ನಡೆ ಕುರುಕುಲದ ರಣಕವಿ ನಡೆ. ಕೊಬ್ಬಿದ ಕುರಿಯನ್ನು ಕೊಬ್ಬಿದ ರಣಮಾರಿಯ ಮುಂದೆ ನಿನ್ನನ್ನು ಬಲಿ ಕೊಡದಿದ್ದರೆ ನಾನು ಶಕುನಿಯೇ? ನನ್ನ ಸಲಹೆಯನ್ನೇ ಕೇಳುತ್ತಿರು, ನಿನ್ನ ಕುಲದ ಬೇರನ್ನೇ ಕಿತ್ತೊಯ್ಯುವೆನು. ಶಕುನಿ ಎಂಬ 3 ಅಕ್ಷರದ ಅರ್ಥವನ್ನೇನಾದರೂ ಬಲ್ಲೆಯ ಮರುಳೇ? ಕೇಳು. ಶಾ ಎಂದರೆ ಶತ್ರುಗಳನ್ನು, ಕು ಎಂದರೆ ನಿನ್ನ ಆ ಕುರುಕುಲವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ ಮಾಡುವವನೇ ಈ ಶಕುನಿ. ಶಕುನಿಯಿಂದ ಕುರುವಂಶ ನಿರ್ನಾಮ ನಿರ್ನಾಮ. ನನ್ನ ನೋಡಿ ನಿನ್ನ ಹಿತೈಷಿ ಎಂದುಕೊಂಡೇನು? ಇಲ್ಲ, ನಾನೆಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟನು ಒಂದೇ ಕಾಗೆ ಒಕ್ಕ ಗೂಡಾಯಿತು, ಮಾರಿ ಒಕ್ಕ ಬೀಡಾಯಿತು. ದುರ್ಯೋಧನ, ಎಂದಿಗೆ ನಿನ್ನ ಮಡದಿಯಾದ ಆ ಭಾನುಮತಿಯು ಮಂಡಗೆದರಿ ಮುಂಡೆಯಾಗಿ ನಿನ್ನ ದೇಹದ ಮೇಲೆ ಬಿದ್ದು ನರಳಾಡಿ ಚೀರಾಡುವುದು ನನ್ನ ಕಣ್ಣಾರೆ ನೋಡುವೆನೋ, ಆಗ ಈ ಶಕುನಿಗೆ ಆನಂದ, ಮಹದಾನಂದ, ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ. ಈ ಗೌರವೇಶ್ವರ ಆನಂದ ಆನಂದ ಈ ಶಕುನಿಗೆ ಪರಮಾನಂದ. ಈ ಆನಂದ. ಗೌರವ ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಗೌರವ ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಪಾಂಡವರಿಗೆ ಜಯವೋ, ಕೌರವರಿಗೆ ಅಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ. ಹೇ ಕುರುಕ್ಷೇತ್ರ ಆನಂದ. ಸೇಡಿನ ಸರ್ಪದ ಎಡೆಮೇತಿ ಸರಸವನಾಡಲು ಬಯಸುವೆಯ ಎಲ್ಲ ಕೌರವ ಕುನ್ನಿ. ಸೇಡಿನ ಸರ್ಪದ ಎಡೆಮೇತಿ ಸರಸವನಾಡಲು ಬಯಸುವೆಯ ನಿನ್ನ ವಿನಾಶಕ್ಕೆ ನಾಲಿಯ ನಾಡಿ.
ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ನೊಂದುವೆ ಆನಂದ ಆನಂದ ಈ ಸದನಿಜ ಆನಂದ ಕೌರವ ಕೌರವ ಕುರಿಗಳ ಒಪ್ಪಿಸುವೆ ಆ ಕುರಿಗಳ ರಣದಲ್ಲಿ ಬಲಿ ಕೊಡುವೆ ಕೌರವ ಕುರಿಗಳ ಒಪ್ಪಿಸುವೆ ಆ ಕುರಿಗಳ ರಣದಲ್ಲಿ ಬಲಿ ಕೊಡುವೆ ತರ್ಪಣ ನೀಡುವೆ ಸೋದರವೇ ತರ್ಪಣ ನೀಡುವೆ ಸೋದರವೇ ನೆಮ್ಮದಿ ಒಂದಿ ನೀರಿನ್ನು ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಆನಂದ